नमस्कार कार्यालय एल भक्तरिगू नमस्कार इंदो विजय दशमी अत्यंत वल्लेय दिन विजय दशमी अंतलू हेळ्तीवि इदक्के इंदु विजयक्कागि अंद्रे अवरु याव याव मार्गदल्लि होरटिदारो आयाय मार्गदल्लि ओंदु गुरियन्नु तलुपोदक्कोस्करवागि शमी वृक्षद पूजेयन्नु माडोदु अदर प्रसादवन्नु तगोळ्ळोदु इवेल्ल नडेयुत्ते हिंदे पांडवरु विराट नगरद वासवाद मेले इदन्नु माडिद्रु अंत नावु केळ्तीवि नावु इंदु ओंदु ओळ्ळेय विचारवन्नु इदरल्लि हंचिकोळ्ळोण ನಾವೆಲ್ಲರೂ ಕೂಡ ತತ್ವಜ್ಞಾನ ಮಾರ್ಗದಲ್ಲಿ ಹೊರಟಿರುವಂತಹ ಸಾಧಕರು ನಾವೆಲ್ಲ ಹ್ಯಾಕ್ ಸಾಧನೆ ಮಾಡ್ಕೋಬೇಕು ಅನ್ನೋ ವಿಚಾರಕ್ಕೂ ಕೂಡ ಇಲ್ಲಿ ನಡೆದಂತಹ ಸಚ್ಚಿದಾನಂದ ಗುರುಗಳ ಸನ್ನಿಧಿಯಲ್ಲಿ ನಡೆದಂತಹ ಒಂದು ಘಟನೆ ಒಬ್ಬ ಭಕ್ತರು ಇಲ್ಲಿಗೆ ಬರ್ತಾ ಇದ್ದರು ಅವರು ನನಗೆ ಹೇಳಿದ್ದು ಅವರು ಸಚ್ಚಿದಾನಂದ ಗುರುಗಳ ಪ್ರವಚನವನ್ನು ಕೇಳಿದಂತವರು ಒಮ್ಮೆ ಈ ವೇದಾಂತ ಪಾಠ ಪ್ರವಚನಗಳನ್ನು ಯಾರು ನಡೆಸಬೇಕು ಅನ್ನೋ ಒಂದು ಚಿಂತನೆ ನಾವು ಮಾಡುವಾಗ ಆ ಭಕ್ತರು ನಮಗೆ ಈ ಕಥೆ ಹೇಳಿದರು ಕೆಲವರು ಹೇಳೋದುಂಟು ತತ್ವಜ್ಞಾನಿಗಳಾದ ಮೇಲೆ ಬ್ರಹ್ಮಜ್ಞಾನಿಗಳಾದ ಮೇಲೆ ಮಾತ್ರ ವೇದಾಂತ ಪಾಠ ಪ್ರವಚನಗಳನ್ನು ನಡೆಸಬೇಕು ಇಲ್ಲಾಂದ್ರೆ ಮಾಡಬಾರದು ಅನ್ನೋ ಕೆಲವರ ಚಿಂತನೆ ಇದೆ ಆದರೆ ಸಚ್ಚಿದಾನಂದ ಗುರುಗಳ ಹತ್ರನೂ ಒಬ್ಬರು ಹೀಗೇನೆ ಗುರುಗಳೇ ನಮಗೆ ತತ್ವಜ್ಞಾನ ಆಗಿಲ್ಲ ನಾವು ಯಾಕೆ ಪಾಠ ಪ್ರವಚನಗಳನ್ನು ಮಾಡೋದು ಅಂತ ಕೇಳಿದಾಗ ಸಚ್ಚಿದಾನಂದ ಗುರುಗಳು ನೋಡಪ್ಪ ನಿನ್ನನ್ನು ನಾವು ಸ್ಟೇಜ್ ಮೇಲೆ ಕೂತ್ಕೋ ಪಾಠ ಪ್ರವಚನಗಳನ್ನು ಮಾಡು ಅಂತ ಹೇಳ್ತಾ ಇರೋದು ನೀನಾಗಲೇ ತತ್ವಜ್ಞಾನಿ ಆಗಿದೀಯಾ ಅಂತಲ್ಲ ನಿನಗೆ ಗೊತ್ತಿರುವುದನ್ನು ನೀನು ಅವರಿಗೆ ಹಂಚಿಕೋ ನಿನಗೆ ಗೊತ್ತಿಲ್ಲದೆ ಇರೋದನ್ನು ನೀನು ಅವರ ಹತ್ರನೇ ತಿಳ್ಕೋ ಇದು ಕೊಡುವುದು ತೆಗೆದುಕೊಳ್ಳುವುದು ಅನ್ನೋ ಒಂದು ರೀತಿಯಲ್ಲಿ ಇಬ್ಬರೂ ಕೂಡಿ ಪರಸ್ಪರಂ ಭಾವಯಂತಹ ಅಂತ ಇಬ್ಬರೂ ಕೂಡಿಕೊಂಡು ನೀವು ಆ ತತ್ವಜ್ಞಾನ ಮಾರ್ಗದಲ್ಲಿ ಹೊರಡಿ ಅಂತ ಇಲ್ಲಿ ಈ ತತ್ವಜ್ಞಾನವು ಆಗೋವರೆಗೆ ಅಂತ ಒಂದು ಗುರಿಯನ್ನು ನಾವು ಇಟ್ಕೋಬಾರ್ದು ಹಾಗೆ ಯಾಕೆಂದರೆ ಅದು ಕಾಲದಲ್ಲಿ ಆಗುವಂತಹ ಒಂದು ಘಟನೆ ಅಂತೂ ಅಲ್ಲ ನಾವೀಗಾಗಲೇ ತತ್ವಸ್ವರೂಪನಾದ ಪರಮಾತ್ಮನೇ ಆಗಿದ್ದೀವಿ ಈ ತಿಳುವಳಿಕೆ ನಮಗೆ ಇಲ್ಲದೇ ಇರೋದೇ ನಮಗೆ ತತ್ವಜ್ಞಾನ ಇಲ್ಲ ಅನ್ನೋ ಶಬ್ದಕ್ಕೆ ಅರ್ಥವೇ ಹೊರತು ಇದು ಯಾವತ್ತೋ ಒಂದಿನ ಬರುತ್ತೆ ಅನ್ನೋ ಶಬ್ದಕ್ಕೆ ಅರ್ಥ ಇಲ್ಲ ಆದರೆ ಇದು ನಮಗೆ ಆಳ ವಿಷಯ ಅಂತಲೂ ಅನ್ನಿಸ್ಬಹುದು ಆದರೆ ಇದು ಸತ್ಯ ಸತ್ಯ ನಾವೀಗಾಗಲೇ ಪರಮಾತ್ಮ ಸ್ವರೂಪರೇ ಆಗಿದ್ದೀವಿ ತತ್ವಜ್ಞಾನಿಗಳು ಅನ್ನೋ ಶಬ್ದವನ್ನು ಜ್ಞಾನಿಗಳಿಗೂ ಉಪಯೋಗಿಸೋಕ್ಕೆ ಇಷ್ಟಪಡಲ್ಲ ಈ ಪಂಚದಶಿಯಲ್ಲಿ ನಮ್ಮ ವಿದ್ಯಾರಣ್ಯರು ಆ ಅನುಭವವನ್ನು ಪಡೆದುಕೊಂಡವನನ್ನು ಜ್ಞಾನಿ ಅನ್ನೋ ಶಬ್ದದಲ್ಲೂ ಹೇಳಬಾರ್ದು ಅಂತ ಹೇಳಿದ್ದಾರೆ ಯಾಕೆಂದರೆ ಅದು ಹೊಸದಾದ ವಿಷಯವೇ ಅಲ್ಲ ಈಗಾಗಲೇ ಅನುಭವದಲ್ಲಿರೋ ವಿಷಯ ಈಗಾಗಲೇ ಅನುಭವದಲ್ಲಿರುವ ವಿಷಯವನ್ನು ನಾವು ಗುರುತಿಸ್ಕೊಳ್ಳೋದಷ್ಟೇ ಮಾಡಬೇಕಾಗಿರೋದು ಆದ್ದರಿಂದ ಎಲ್ಲರೂ ಕೂಡ ತಮಗೆ ಗೊತ್ತಿರೋದನ್ನು ಆಕಾರ ಜನಕ್ಕೆ ಹೇಳ್ಕೊಡೋದು ಅವರ ನಮಗೆ ಗೊತ್ತಿಲ್ಲದೆ ಇರೋದನ್ನು ಇನ್ನೊಬ್ಬರ ಹತ್ರ ತಿಳ್ಕೊಳ್ಳೋದು ಅನ್ನೋ ಕ್ರಮದಲ್ಲಿ ನಾವೆಲ್ಲರೂ ಒಟ್ಟಿಗೆ ಈ ಸಾಧನಾ ಕ್ರಮದಲ್ಲಿ ಮುಂದುವರಿಯೋಣ ಜೈ ಶ್ರೀರಾಮ್.